ಎಲ್ಲರಿಗೂ ನಮಸ್ತೆ. ಪದೇ ಪದೇ ನಿಮ್ಮ ಮಕ್ಕಳಿಗೆ ಶೀತ, ಕೆಮ್ಮು, ಜ್ವರ ಸಮಸ್ಯೆ ಕಾಡ್ತಾ ಇದೆಯಾ? ನಿಮ್ಮ ಮಕ್ಕಳಲ್ಲಿ ರೋಗನಿರೋಧಕ ಶಕ್ತಿ ಕಡಿಮೆಯಾಗಿದೆಯೇ? ನಿಮ್ಮ ಮಕ್ಕಳಿನ ಅರಿವಿನ ಸಾಮರ್ಥ್ಯ ಕಡಿಮೆಯಾಗಿದೆಯೇ? ಕೋಪಿಸಿಕೊಳ್ಳುವ ಗುಣ ನಿಮ್ಮ ಮಕ್ಕಳಲ್ಲಿ ಇದೆಯೇ? ಭಾವನೆಗಳು ಬದಲಾಗುವುದನ್ನು ನಿಮ್ಮ ಮಕ್ಕಳಲ್ಲಿ ಗಮನಿಸಿದ್ದೀರಾ? ನಿಮ್ಮ ಮಗುವಿನ ನೆನಪಿನ ಶಕ್ತಿ ಕಡಿಮೆಯಾಗಿದೆಯೇ? ನಿಮ್ಮ ಮಕ್ಕಳು ಆತಂಕ ಮತ್ತು ಒತ್ತಡದಿಂದ ಬಳಲ್ತಾ ಇದ್ದಾರಾ? ಯಾವುದೇ ರೀತಿಯ ಅಜೀರ್ಣ ಸಮಸ್ಯೆಯಿಂದ ಬಳಲ್ತಾ ಇದ್ದಾರಾ? ಇಲ್ಲಿದೆ ನೈಸರ್ಗಿಕ ಪರಿಹಾರ. ಬ್ರಾಹ್ಮಿ, ಶಂಖಪುಷ್ಪಿ, ವಾಚ, ಅಶ್ವಗಂಧ, ಅಲೋವೆರಾ ಹಾಗೂ ಕೇಸರಿ ಈ 6 ನೈಸರ್ಗಿಕ ಗಿಡಮೂಲಿಕೆಗಳಿಂದ ತಯಾರಾದ ವೆಲ್ ಕಿಡ್ಸ್ ಹರ್ಬಲ್ ಟಾನಿಕ್. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ 5 ml ಟಾನಿಕ್ ಅನ್ನು 20 ml ನೀರಿನೊಂದಿಗೆ ಸೇವಿಸುವುದರಿಂದ ನಿಮ್ಮ ಮಕ್ಕಳ ಒಟ್ಟಾರೆ ಆರೋಗ್ಯ ಮತ್ತು ಯೋಗಕ್ಷೇಮ ಅದ್ಭುತವಾಗಿರುತ್ತದೆ. ಧನ್ಯವಾದಗಳು.